ನಿಮ್ಮ ನೆಚ್ಚಿನ ಗೌರ್ಮೆಂಟ್ ಜಾಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಹಾಸ್ಟೆಲ್ಸ್ಗಳಲ್ಲಿ ಪೀತ ಹುದ್ದೆಗಳ ನೇಮಕಾತಿಗೆ ಕುರಿತಾಗಿ ಒಂದು ಅಧಿಸೂಚನೆ ಇದೆ ಸ್ನೇಹಿತರೆ. ಈ ಅಧಿಸೂಚನೆಯನ್ನು ತಿಳ್ಕೊಂಬಿಟ್ಟು ಅರ್ಹರಿದ್ರೆ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಈ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಏನೇನೆಲ್ಲ ಇದೆ, ಎಷ್ಟು ಹುದ್ದೆಗಳಿದ್ದಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ನೀವಿನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಮೊದಲೇ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ನಾವು ಹಾಕುವಂಥ ಜಾಬ್ ಅಪ್ಡೇಟ್ಸ್ಗಳನ್ನು ಆದಷ್ಟು ಬೇಗ ಪಡ್ಕೊಂಬಿಡಿ. ಸೊ ಇಲ್ಲಿ ಕರೆದಿರುವಂಥ ಹುದ್ದೆಗಳು 2018 ಉಳಿಕೆ ಹುದ್ದೆಗಳನ್ನು ಇಲ್ಲಿ ಭರ್ತಿ ಮಾಡ್ಕೋತಾ ಇದ್ದಾರೆ ಸ್ನೇಹಿತರೆ. ಟೋಟಲ್ ಬಂದುಬಿಟ್ಟು ಡಿವಿಷನ್ಸ್ ವೈಸು ಇಲ್ಲಿ ತೋರಿದ್ದಾರೆ ಸ್ನೇಹಿತರೆ. ಒಟ್ಟು ಡಿವಿಷನ್ಸ್ಗಳು ಇಲ್ಲಿ 37 ಡಿವಿಷನ್ಸ್ಗಳನ್ನು ನಾವು ನೋಡ್ಬೋದು ಸ್ನೇಹಿತರೆ. ಸೊ ಎಷ್ಟು ಹುದ್ದೆಗಳಿದ್ದಾವೆ ಅಂತಂದರೆ, ಯುವರಲ್ಲಿ 31 ಹುದ್ದೆಗಳು, ಎಸ್ ಸಿಯಲ್ಲಿ 4, ಎಸ್ ಟಿಯಲ್ಲಿ 6, ಒಬಿಸಿಯಲ್ಲಿ 21, ಇಡಬ್ಲ್ಯೂಎಸ್ಸಲ್ಲಿ 4, ಟೋಟಲ್ ಬಂದುಬಿಟ್ಟು 66 ಹುದ್ದೆಗಳಿದ್ದಾವೆ. ಅದೇ ರೀತಿಯಾಗಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಕ್ಯಾಂಡಿಡೇಟ್ಸ್ಗಳಿಗೆ 8 ಹುದ್ದೆಗಳನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ 2018 ಒಂದು ಸೀನಿಯಾರಿಟಿ ಕೋಟಾದಲ್ಲಿ 5 ಹುದ್ದೆಗಳು ಉಳಿಕೆಯಲ್ಲಿ ಇದೆ, ಇವುಗಳಿಗೆ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಅದೇ ರೀತಿಯಾಗಿ 2019 ಒಂದು ಉಳಿಕೆಯ ಹುದ್ದೆಗಳು ಈ ರೀತಿಯಾಗಿದ್ದು ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ಎಷ್ಟಿದಾವೆ ಅಂತಂದರೆ, ಯುವರಲ್ಲಿ 35, ಎಸ್ ಸಿಯಲ್ಲಿ 7, ಎಸ್ ಟಿಯಲ್ಲಿ 3, ಒಬಿಸಿಯಲ್ಲಿ 13, ಇಡಬ್ಲ್ಯೂಎಸ್ಸಲ್ಲಿ 5, ಟೋಟಲ್ 63 ಹುದ್ದೆಗಳೆಲ್ಲ ನೋಡ್ಬೋದು ಸ್ನೇಹಿತರೆ. ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಕ್ಯಾಂಡಿಡೇಟ್ಸ್ಗಳಿಗೆ 7 ಹುದ್ದೆಗಳು ಇಲ್ಲಿದ್ದಾವೆ ಸ್ನೇಹಿತರೆ. ಅದೇ ರೀತಿಯಾಗಿ 2019 ಒಂದು ಸೀನಿಯಾರಿಟಿ ಕೋಟಾದಲ್ಲಿ ಟೋಟಲು 3 ಹುದ್ದೆಗಳು ಇಲ್ಲಿ ಭರ್ತಿ ಮಾಡ್ಕೊಳ್ಳಿಕ್ಕೆ ಇದ್ದಾವೆ. ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು 17/2/2020 ಆಗಿರುತ್ತೆ. ಅದೇ ರೀತಿಯಾಗಿ ಈ ರಿಕ್ರೂಟ್ಮೆಂಟು ಎಕ್ಸಾಮಿನೇಷನ್ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಅಡ್ಮಿಟ್ ಕಾರ್ಡ್ಗಳನ್ನು ಇಶ್ಯೂ ಮಾಡಲಿಕ್ಕೆ 2/3/2020 ನೀಡಲಾಗುತ್ತೆ. ಎಕ್ಸಾಮಿನೇಷನ್ಸು 15/3/2020 ಅದು ಸಂಡೇ ನಡೆಯುತ್ತೆ ಸ್ನೇಹಿತರೆ. ಪೇಪರ್ 1 ಮತ್ತು ಪೇಪರ್ 2 ಎರಡು ಎಕ್ಸಾಮಿನೇಷನ್ಸ್ ಇರುತ್ತೆ. ಸೊ ಇದರದ ಸಿಲೆಬಸ್ಸು ಈ ರೀತಿಯಾಗಿದೆ. ಏಜ್ ಲಿಮಿಟ್ ಬಂದುಬಿಟ್ಟು 18-25 ಅಂತ ಕೇಳಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಎಜುಕೇಷನ್ ಕ್ವಾಲಿಫಿಕೇಶನ್ ಬಂದುಬಿಟ್ಟು 10th standard ಇಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ಆಮೇಲೆ ಪೇ ಸ್ಕೇಲ್ ಬಂದುಬಿಟ್ಟು 11/1 ಅಂತ ನೀಡಿದ್ದಾರೆ. ಎಕ್ಸಾಮಿನೇಷನ್ದು ಪ್ಯಾಟರ್ನ್ ಈ ರೀತಿಯಾಗಿದೆ. ಮ್ಯಾಕ್ಸಿಮಮ್ 50 ಮಾರ್ಕ್ಸ್ದು ಎಕ್ಸಾಮಿನೇಷನ್ ಇರುತ್ತೆ. 10 ಕ್ವೆಶನ್ಸ್ದು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ಗಳು, ಲೆಟರ್ ರೈಟಿಂಗು 15 ಮಾರ್ಕ್ಸ್ದು, ಪ್ಯಾರಾಗ್ರಾಫ್ ರಿಲೇಟೆಡ್ದು, ಲ್ಯಾಂಗ್ವೇಜ್ದು, ಎಸ್ಎರ್ ಥರ ಕ್ವೆಶನ್ಸ್ಗಳು 15 ಮಾರ್ಕ್ಸ್ ಇರುತ್ತೆ ಸ್ನೇಹಿತರೆ. ಇನ್ನು ಅಪ್ಲಿಕೇಶನ್ ಫಾರ್ಮೆಟು ಈ ರೀತಿಯಾಗಿದೆ. ಇಲ್ಲಿ ಫೋಟೋಗ್ರಾಫು, ಅಭ್ಯರ್ಥಿಯ ಹೆಸರು, ಡಿವಿಷನ್ನು, ಜೆಂಡರು, ಡೇಟ್ ಆಫ್ ಬರ್ತು, ಮೊಬೈಲ್ ನಂಬರ್, ಇಮೇಲ್ ಐ ಡಿ, ಕೆಟಗರಿ. ಸೊ ಈ ರೀತಿಯಾಗಿದೆ ಸ್ನೇಹಿತರೆ. ಒಂದ್ಸರಿ ನೋಡ್ಕೊಂಬಿ. ಇದು ನೀವು ಫಿಲ್ ಮಾಡಬೇಕಾದಂಥ ಅಪ್ಲಿಕೇಶನ್ ಫಾರ್ಮೆಟ್ಟು. ಫ್ರೆಂಡ್ಸ್, ಈ ಹುದ್ದೆಯ ಕುರಿತಾದ ಮಾಹಿತಿಯನ್ನು ನಾವು ನಿಮ್ಮ ಜೊತೆ ಹಂಚಿಕೊಂಡಿದ್ದೇವೆ. ಈ ನೋಟಿಫಿಕೇಶನ್ನ ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರ್ತೇವೆ. ಸರಿಯಾಗಿ ತಿಳ್ಕೊಂಬಿಟ್ಟು ಅರ್ಹರಾಗಿದ್ದರೆ ಆದಷ್ಟು ಬೇಗ ಅಪ್ಲಿಕೇಶನನ್ನು ಹಾಕಿ.